Heavy rain has continued in parts of Karnataka and in Bengaluru city since the evening of November 6th, prompting Deputy Chief Minister DKShivakumar to visit the BBMP's war room late at night to review the rain situation. Reports of severe flooding have emerged from various areas including Shantinagar, Bannerghatta Road, Mysuru Road, Outer Ring Road, Kormangla, Seshadripuram, Indiranagar, Vijayanagar and several other parts of Bengaluru. DKShivakumar visited the control room integrated command center of BBMP central office to review the extent of damage caused by the rainfall and oversee relief work. He was joined by high-ranking officials including BBMP Chief Commissioner Tushar Girinath and Disaster Management Center officials who promptly addressed public grievances. The commissioners, joint commissioners and chief engineers of the city's 8 zones worked tirelessly in their respective areas from the previous night until the following morning, inspecting the aftermath of the rain-related disasters. The India Meteorological Department has stated that Karnataka is expected to witness thunderstorm activity until Thursday. A yellow warning has been issued for coastal Karnataka for Tuesday and for the SIK until Wednesday. Meanwhile, Bengaluru is forecast to receive heavy rainfall up to 6 cm on Tuesday and moderate showers on Wednesday. ನಾನು ವಿಜಯನ್ ಆಫೀಸಲ್ಲಿ ಕುತ್ಕೊಂಡು ಎಲ್ಲ ಕೆಲವು ಮೀಟಿಂಗ್ಗಳು ಮಾಡ್ತಿದ್ದೆ. ಮಳೆ ಬರ್ತದೆ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. 2 ಅವರ್ ಕಂಟಿನ್ಯೂಸ್ ಮಳೆ ಬಂತು. ವಿಶೇಷವಾಗಿ ಜಗ್ಗೂರು, ಅಪ್ಪೆನಗರ, ನಾಗ್ಪುರ, ನಂದಿನಿ ಲೇಔಟು, ವಿಶ್ವನಾಥನ, ನಾಗೇನಹಳ್ಳಿ, ರಾಜಮಲ್ಗುಟ್ಟಹಳ್ಳಿ, ಕಾಳೆ ಆಂಜನೇಯ ಸ್ವಾಮಿ, ಕೊಟ್ಟಿಗೆಪಾಳ್ಯ, ಅಗ್ರದಾಸಹಳ್ಳಿ ಈ ಕಡೆ ಎಲ್ಲ ಸ್ವಲ್ಪ ಒಳ್ಳೆ ಮಳೆ ಜಾಸ್ತಿ ಬರ್ತಾಯಿತ್ತು. ಸೊ ಟ್ರಾಫಿಕ್ಕು ಸಮಸ್ಯೆ ಇದ್ದೇ ಇರ್ತದೆ. ಆದರೆ ಎಲ್ಲೂ ಕೂಡ ಹಾನಿಗಳಾಗಬಾರ್ದು. ಎಲ್ಲ ನಮ್ಮ ಏನು ಚಾನಲ್ಗಳು ಜಾಗ ಎಲ್ಲ ಕರೆಕ್ಟಾಗಿ ಏನಾದರೂ ಎಮರ್ಜೆನ್ಸಿಗೆ ನಮ್ಮ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರಾ ಏನು ಅಂತೇಳಿ ನಾನು ನೋಡಬೇಕಾಯ್ತು. ಅದಕ್ಕೆ ಎಲ್ಲರಿಗೂ ನಾವು ಅಲರ್ಟ್ ಮಾಡಿದ್ದೀವಿ. ಎಲ್ಲ ನಮ್ಮ ಕಮಿಷನರ್ಸು, ಝೋನಲ್ ಕಮಿಷನರ್ಸು, ಜಾಯಿಂಟ್ ಕಮಿಷನರ್ಸ್ ಎಲ್ಲ ಇದ್ದಾರೆ, ಫೀಲ್ಡಲ್ಲಿದ್ದಾರೆ, ನಮ್ಮ ಇಂಜಿನಿಯರ್ಸ್ಗೆಲ್ಲ ಇದ್ದಾರೆ. ಎಲ್ಲರೂ ಮರ ಟ್ರಾಫಿಕ್ ಸಮಸ್ಯೆ ಆದರೆ ಏನಾದ್ರು ಮನೆಗಳ ಕಡೆ ನೀರಲ್ಲಿ ನಿಂತಿದ್ರೆ ಏನು ಅಂತೇಳಿ ಎಲ್ಲ ವಾಚ್ ಮಾಡ್ತಾಯಿದ್ದಾರೆ. ಸೊ ಆಮೇಲೆ ನೋಡಿ ಇಲ್ಲೆಲ್ಲ ಎಲ್ಲೆಲ್ಲಿ ಯಾವ ಚಾನಲಲ್ಲಿ ಎಷ್ಟೆಷ್ಟು ನೀರು ಹೋಗ್ತಾ ಇದೆ, ಪರ್ಸೆಂಟೇಜ್ ಹೋಗ್ತಾ ಇದೆ ಅಂತೇಳಿ ಇಲ್ಲಿ ದಾಖಲೆಲ್ಲ ಕೂಡ ಇದೆ. ಸುಮಾರು 100 ಕಂಪ್ಲೇಂಟ್ಸ್ ಬಂದಿದೆ. ತಕ್ಷಣ ಎಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ. ನಾನು ಒಂದು 4 ಜನ JCಗಳಿಗೆ, ಝೋನಲ್ ಕಮಿಷನರ್ಸ್ಗೆ ಮಾತಾಡಿದ್ದಾರೆ. ಅವರೆಲ್ಲ ಆ್ಯಕ್ಟಿವಿಟಿ ಮಾಡಿಟ್ಟಿದ್ದಾರೆ. ಸೊ ನಮ್ಮ ಜನ ಜಾಗೃತರಾಗಿ ಇದ್ದಾರೆ. ಯಾರಿಗೂ ನಾಗರಿಕರಿಗೇನು ತೊಂದರೆ ಆಗಬಾರ್ದು ಆ ದೃಷ್ಟಿಯಿಂದ ಸ್ವಲ್ಪ ಅಲ್ಲಿ ಏರ್ಪೋರ್ಟ್ ರೋಡ್ ಸ್ವಲ್ಪ ಕಂಜೆಷನ್ ಆಗಿದೆ. ನಮ್ಮ ಕಮಿಷನರೇ ಅಲ್ಲಿ ಸ್ಪಾಟಲ್ಲಿ ಬ್ಲಾಕ್ ಆಗಿದೆ. ಸೊ ಅದು ಬಿಟ್ಟರೆ ಮಿಕ್ಕಿದ ಕಡೆ ಎಲ್ಲ ಸುಗಮವಾಗಿ ಆಗ್ತಾಯಿದೆ. ರಾಜರಾಜೇಶ್ವರಿನಗರದಲ್ಲಿ ಅದು ಲಾಸ್ಟ್ ಪಾಯಿಂಟು, ನೀರು ಜಾಸ್ತಿ ಅಲ್ಲಿ ಎಲ್ಲ ಕಡೆ ಅಲ್ಲಿಗೆ ಹೋಗ್ತಾ ಇದೆ. ಅದು ಸ್ವಲ್ಪ ಓವರ್ ಫ್ಲಡ್ ಆಗ್ತಾಯಿದೆ ಅಂತೇಳಿ ನನಗೆ ರಿಪೋರ್ಟ್ ಕೂಡ ಬಂದಿದೆ. ಅದು ಬಿಟ್ಟರೆ ಎಲ್ಲೂ ಏನೂ ಹಾನಿ ಆಗೋಂಥದ್ದು ಏನೂ ಇಲ್ಲ. ಬಟ್ ಮಳೆ ಬಂದರೆ ಒಳ್ಳೆಯದು. ನಮ್ಗೆ ಮಳೆ ಬರಬೇಕು ಅಂತ ಕೇಳೋಣ. ಆದರೆ ಮುಂಜಾಗ್ರತೆಯಾಗಿ ನಮ್ಮ ಅಧಿಕಾರಿಗಳೆಲ್ಲ ಇದ್ದಾರೆ. ಸರ್, ಏರ್ಪೋರ್ಟ್ ರೋಡಲ್ಲಿ ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಲೈನ್ ಹೈವೇ ನೀರು ಲಾಗಿಂಗ್ ಆಗುತ್ತೆ ಸರ್. ಏರ್ಪೋರ್ಟ್ ವೆಹಿಕಲ್ಗಳಿಗೆ ಅಲ್ಲಿ ಶಾಶ್ವತವಾಗಿ ಏನಾದರೂ ಕೂಡ ಅಲ್ಲಿ ನೀರು ಲಾಗಿಂಗ್ ಆಗದೆ ಇರೋದು ಅಲ್ಲಿ ಸ್ವಲ್ಪ ಏನೋ ಮಧ್ಯ ಸ್ವಲ್ಪ ಮರ ಏನೋ ಸಮಸ್ಯೆ ಆಗಿರ್ಬೇಕು ಅಂತ ಕಾಣ್ತದೆ. ಬಟ್ ನಮ್ಮ ಕಮಿಷನರ್ ಹೇಳ್ತಾರೆ, ನಾನು ಆಲೇ ರಿಪೋರ್ಟ್ ಬಂದಿದೆ, ನಾನು ಏಕಾಏಕಿ ಈಗ ಹೇಳೋಕ್ಕಾಗಲ್ಲ. ನಾವು ಜಾಗೃತವಾಗಿ ನಮ್ಮ ಅಧಿಕಾರಿಗಳಲ್ಲಿ ಇದ್ದಾರೆ. ಯಾಕಂದರೆ ಇಂಪಾರ್ಟೆಂಟು ಪಾಪ ಟ್ರಾವೆಲ್ ಮಾಡೋರಿಗೆ ಮತ್ತೊಂದೆಲ್ಲ ತೊಂದರೆ ಆಗಬಾರ್ದು. ಆಲ್ಟರ್ನೇಟಿವ್ ರೋಡ್ ಇದೆಯಲ್ಲ, ಮೇಲ್ಗಡೆ ಇದೆ, ಕೆಳಗಡೆ ಇದೆ. ಅದನ್ನು ಪೊಲೀಸವರು ಕೂಡ ನಾನು ಅಲ್ಲಿ ನೋಡ್ಕೊಂಡು ಬಂದೆ. KR ಸರ್ಕಲ್ ನೋಡಿದೆ. ನಿಮ್ಮ ಯಾರು TV ಅಲ್ಲಿ ನಿಂತಿದ್ದು ಎಲ್ಲ ಸದ್ಯಕ್ಕೆ ಬ್ಲಾಕ್ ಮಾಡಿದ್ರು ಅಲ್ಲಿ ರೋಡ್ನ, ಯಾರು ಮೂವ್ಮೆಂಟ್ ಆಗ್ತಿದ್ದಂಗೆ. ಹಿಂದೆ ಆದಂಥ ಅನಾಹುತ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಹಾಗೆ ಕೆಲವು ಕಡೆ ಎಲ್ಲ ನಾನು
ಕಂಟ್ರೋಲ್ ನೋಡ್ಕೊಂಡು ಬಂದಿದ್ದೀನಿ. ಎಲ್ಲೆಲ್ಲಿ ಇತ್ತು ಎಲ್ಲೆಲ್ಲಿ ಎಲ್ಲ ಸ್ವಲ್ಪ ನೋಡಿದ್ದೀನಿ ನಾನು. ಮಳೆ ಇದ್ದರೂ ಕೂಡ ಒಂದು ರೌಂಡ್ ಹಾಕೊಂಡು ಬಂದಿದ್ದೀನಿ. ಸರ್ ಲೋಕಾಯುಕ್ತ ಕಚೇರಿ ಮುಂಭಾಗ ಕೂಡ ಈಗ ನೋಡಿದೆ, ನಾನು ಬಂದೆ ರೀ ಇಲ್ಲಿ ಲೋಕಾಯುಕ್ತ ಕಚೇರಿ ಮುಂದೆ ಹೋದೆ. ಅಲ್ಲಿ ಸ್ವಲ್ಪ ಒಂದಷ್ಟು ವೆಹಿಕಲ್ ಮೂವ್ಮೆಂಟ್ಗೆ ಸ್ವಲ್ಪ ತೊಂದರೆ ಆಗ್ತದೆ. ಸ್ವಲ್ಪ ಹೊತ್ತಿಗೆಲ್ಲ ಸರೋಗ್ತದೆ. ಸರ್ ನಮ್ಮ ಗಮನಕ್ಕೆ ಇರ್ಬೋದು ಅಂದರೆ ಬಂದಿದೆ ಆಲ್ರೆಡಿ ದೂರುಗಳು ಬಂದಿದೆ. ಅಂದರೆ ಇಲ್ಲಿ ವಾರ್ ರೂಮಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗಳ ಮೇಲೆ ಇನ್ನು ಇಂಥ ಮಳೆ ಸಂದರ್ಭದಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ, ಕ್ವಿಕ್ ಆಗಿ ಏನೋ ದೊಡ್ಡ ಪ್ರದೇಶ ಮನೆಗಳಿಗೆ ನುಗ್ಗಿರ್ತದೆ, ಅವ್ರ ಫೋನ್ ಮಾಡಿದಾಗ ಅಟೆಂಡ್ ಮಾಡ್ತಾ ಇದ್ದಾರೆ. ಇಡೀ ನಮ್ಮ ಟೀಮೇ ಎಲ್ಲ ನಾನು ನೋಡ್ತಾ ಇದ್ದಲ್ಲ, ಇಡೀ ಎಲ್ಲ ಟೀಮು ನಮ್ಮ ಜಾಯಿಂಟ್ ಕಮಿಷನ್ ಎಲ್ಲ ಇಲ್ಲೇ ಬಂದು ಕೆಲಸ ಮಾಡ್ತಾವ್ರಲ್ಲ, ಇಂಜಿನಿಯರ್ಗಳೆಲ್ಲ ಇದ್ದಾರೆ. ಕಂಪ್ಲೇಂಟ್ ಬಂದಿದ್ದೆಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ. ಏನೇನು ಕಂಪ್ಲೇಂಟ್ ಬಂದಿದೆ ಅಟೆಂಡ್ ಮಾಡ್ತಾರೆ. ಕಂಪ್ಲೇಂಟ್ ಬರದೆ ಹೆಂಗೆ ಗೊತ್ತಾಗಬೇಕು? ಕಂಪ್ಲೇಂಟ್ ಹೇಳಿದ್ರೆ ಖಂಡಿತ ನಮ್ಮವರೆಲ್ಲ ಕೆಲಸ ಮಾಡ್ತಾರೆ. Subscribe to Daily Salar Digital to get the latest updates.